ಇದೇ ಕೂತಲ್ಲ ಏನ್ ಮಾಡತ್ತೆ ಬಾಯಿ ಕುಂದ್ರಿ ಕಾಣತ್ತಿಲ್ಲ ಗುಡ್ಡ ಕಟ್ಟಾತನ ಓ ನೋಡು 2 ಎಕರೆ ಪಲಾಟ ತಗಿಸ್ಬಿಡ್ತು ನಾನು 10 ಅಂತಸ್ ಮನಿನ ಕಟ್ಬಿಡು ಮನೆ ಕಟ್ಟುದಾ ಹಾ 200 ಕೋಟಿ ರೂಪಾಯಿಗೆ ಕಟ್ ಕೊಡ್ತೀನಿ ನನಗೆ ಹದಿನೈದನ ಪಾಸ್ ಆಗಿಲ್ವ ಹುಚ್ಚು ಜೋಡಿ ಕೂಡ ನಾನು ಹುಚ್ಚಾಕ ನಾನು ಮಳೆ ಮಾಡೋಣ ಅಣ್ಣ ನಂದು ಡೆಸಿಪ್ ಐತೆ ಮಣ್ಣ ಕಡೆ ಎತ್ತೋಗಿನ ಮಣ್ಣೋಗಿನ ತಗೊಂಡ್ ಬಾ ಜೆಸಿಬಿನ ಟ್ರ್ಯಾಕ್ಟರ್ ತೊಗೊಂಬರ್ತೀನಿ ಹಂಗಂದ್ರ ಏನಾದ್ರಿ ಸರ್ ಡೀಸೆಲ್ ಖಾಲಿ ಆತ್ರಿ ಅಯ್ಯೋ ಧ್ರುವಿದೆ ಊರ ಹೋಗ್ಬರ್ತೀನಿ ಗೊಬ್ರಿ ಡೀಸೆಲ್ ತೊಗೊಂಬರ್ತೀನಿ ₹5 ಅಂತಾರೆ ಪಾಸ್ ಹೇಳ್ರಿ ಎಲ್ಲ ಖಾಲಿ ರೀ ಅಲ್ಲೇ ಮಾಲಕನ ಕಡೆ ಇಸ್ಕೋತೀನಿ ನೋಡ್ರಿ ನಾ ಎಲ್ಲ ಹಾಕೊಳ್ರಿ ಡೀಸೆಲ್ ಹಾಕೊಂಡ್ರಿ ಹಾ ಹಾಕೊಂಡಿರಿ ಎಕ್ಕದ ಮಣ್ಗಂಡು ಐತ್ರಿ ಡೀಸೆಲ್ ಅದ ಎಂತ ಡೀಸೆಲ್ ತಂದಿರಿ ನಮ್ ಗಾಡಿ ಯಾರ ಕಕ್ಕೊಂಡ ಬಿಡ್ತೀರಿ ಅದನ್ನ ನೋಡೋಣ ಏ ಪ್ಯೂರ್ ನಂದಿನ ಡೀಸೆಲ್ ರೀ ನಂದಿನಿ ಹಾಲ್ ನೋಡನ್ರಿ ನಂದಿನಿ ಡೀಸೆಲ್ ಎಲ್ಲೈತ್ರಿ 5 ವರ್ಷ ಬಂದೈತ್ರಿ ಅದ ಈ ವರ್ಷನಾಗ ಟ್ರಾನ್ಸ್ಫರ್ ಆಗೈತ್ರಿ ಅದ ಏನಾಗೈತ್ರಿ ಅದಕ್ಕೆ ಅಂತದ್ರಿ ನಂದಿನಿ ಡೀಸೆಲ್ ಏನ್ ಕೇಳಿರಿ ನೀವು ನಿಮ್ ಜೆಸಿಬಿ ಕೊಂಡ್ ಹನಿ ಹಾಕ್ರಿ ಹತ್ರ ಎದ್ದೆದ್ದಿ ಡ್ಯಾನ್ಸ್ ಮಾಡ್ತಾ ಇತ್ತು ನಿಮ್ಗೆ ನನಗೂ ಹಂಗ ಅನ್ಸೋದಿತ್ರಿ ನನ್ನ ಶೀಟ್ ಎತ್ತ ಕುಗ್ಸೋದತ್ರಿ ನನ್ನ ಡೆಸಿಪ್ ಅದ್ರಿ ಈಗ ಮಣ್ಣು ಹಾಕ್ರಿ ಅದು ಬಗೆಹರಿಸ್ಲಿಕ್ಕಂದ್ರೆ ಪತಂಜಲಿ ಡೀಸೆಲ್ ತರ್ರಿ ಅಂತ ಹೋಗ್ಬೇಡ್ರಿ ಓಕೆ ತಿಂಡಿ ಹಚ್ಚಿ ನಮ್ಮ ನಂದಿನ ಡೀಸೆಲ್ ಯಾಪರ ಚಿಕ್ಕದಲ್ಲ ತಿಂತೀರಿ ಹಿಂದೆ ಹೇಳ್ರಿ ಇದನ್ನ ಹಿಡಿಲ್ಲ ನೋಡ್ರಿ ಈಗ ಬ್ಯಾಡಲ್ರಿ ಈ ಸಕಲ ದೇಶಕ್ಕೆ ಹೋಗ್ತೀನಿ ಮುಂದಿನ ಇದನ್ನ ಹಿಂಗ ಅಂತರ ಬ್ಯಾಡಲ್ರಿ ಬ್ಯಾಡಲ್ರಿ ಹಾಕ್ರಿ ಪಟ್ನ ಹಾಕ್ರಿ ಪಟ್ನ ಹಾಕ್ರಿ ಮಾಲಕ್ ಎಣ್ಣೆ ಚೊಯ್ಕೊಳತಾನು ನಮ್ಮ ಹೆಸರಿನಾಗ ಡೀಸೆಲ್ ಚೊಯ್ಕೊ ಆ ಮಾಲಕ್ ನಮ್ಮ ಎಣ್ಣೆ ಚೊಯ್ಕೊಳತಾನ್ರಿ ಸಾಕ್ ಬಿಡ್ರಲ್ಲ ಡ್ರೈವರ್ ಸೀಟಾಗಲ್ಲ ನಾನು ಇದ್ರ ಮ್ಯಾಡ್ ಹೋಟೆಲ್ ಹಾಕೊಂಡು ಹೊಡಿಲ್ಲ ಇದ್ರ ಗಾಡಿ ಅಲ್ರಿ ನಾನು ತಲೆ ಮೇಲೆ ಕೊಟ್ರೆ ಹೊಡಿರಿ ಹೊಡಿತೀನಿ ಕಪ್ಪನ ಅಟ್ಟ ಸೊಂಟ್ರಿ ಹಾಕಿ ಮಾಡ್ರಿ ಅಪ್ಪ ಚಿಕ್ಕಂದಕ್ಕೆ ಒಟ್ಟ ಬರೋಲ್ತ್ರಿ ಗಾಡಿ ಎತ್ತ ಸರಿ ನಾ ಸುರು ಬರ್ತೀರಿ ಅಲ್ಲೇ ನೀವು ಮನಗಾಲ ಮಾಡ್ರಿ ನೀವು ಪಟ್ನ ಇಲ್ಲ ಸುರು ಹೋದನ್ರಿ ಇಲ್ಲ ಸುರು ಆತ್ರ ಮಾಲಕ್ರ ಡಬಲ್ ಮಿಲ್ಲಿಂಗ್ ಆರ್ಟಿಸ್ಟ್ ಎಲ್ಲ ಮಾಲಕ್ರ ಎಲ್ಲ ಕುಲ್ಲ ಆಗೈತ್ರಿ ರೊಕ್ಕ ಕೊಡ್ರಿಗ ಎಷ್ಟು ಕೊಡ್ಲಪ್ಪಿ ಒಂದ್ ಟ್ರಿಪ್ಪಿಗೆ ₹500 ಐತ್ರಿ ಪಟ್ನ ಕೊಟ್ಬಿಡ್ರಿ ಇನ್ನ 3 ಟ್ರಿಪ್ ತೊಂಬ ನೀನು ಕೊಡ್ತಾನೆ ರಾತ್ರಿ ಮಾಲಕ್ಕ ಖರ್ಚಿಗೆ ₹500 ಕೊಡ್ರಿಗ ಹಾ ಕೊಡ್ತಾನೆ ತಗೋ ಅತ್ತಾರ್ರಿ ಮಾಲಕ್ರ ಡಬಲ್ ಮೀನಿಂಗ್ ಏನಾಯ್ತು ನಿಮ್ಗ ವಿಡಿಯೋ ನೋಡ್ರಿ ಏ ಮಾರ ಕೈ ಐತದ ವಿಡಿಯೋ ಅಲ್ಲ ಅದ ನೀವ್ ಹಂಗೋ ನೀವು ಸಾಲಿಡ್ ಹಂಗಂತ ಹೇಳ್ರಿ ನನ್ಗ ಹಂಗ್ರಿ ನಾ 1ನೇತ ಕೂತೀನಿ 3ನೇತ ಕುಂದಿರ್ಬೇಕ್ರಿ ಅಟ್ರ ನೌಕರಿ ಹತ್ತಿಕ್ರಿ ನನಗ ಅದಲ್ರಿ ಏ ಬಾಳ್ ಕಡೆ ಶಾಲೆ ಐತಿ ನಿಮ್ಗ A for apple, B for ball. ನಮ್ ಕಡೆ ಶೀಪ್ ಅವ್ರ ಕ್ಯಾಟ್ ಅಂತಾರಲ್ರಿ C for cat ಅಲ್ಲ C for ಚಪಾಡಿ D for ಡಿಗಮ ಇದ್ಯಾ
ಯಾರ್ತ ಸಾಲಿ ಕಲ್ಸಿದ್ರಿ ಆ ಸರ್ ನಿಮ್ಗೆ ಕಲ್ಸಿದವ್ರಿ ನಮ್ಮ ಗುರುಗಳು ನಮ್ಮ ಗುರು ನಮ್ಮ ಗುರುಗಳು ನೀವು ನಾವು ಒಂದೇದ್ ಕೊಟ್ಟು ಎರಡನೇದ್ ಕುಂದ್ರಬೇಕ್ರಿ ಹಾ ರೀ ಅಟ್ರ ನೌಕರಿ ಹತ್ಬಿಟ್ರಿ ನನಗೆ ಮತ್ತಿದೆ ಮೂರನೇ ತಕ ಬಂದಿತ್ತಲ್ರಿ ನೌಕರಿ ರೀ ಅದು ಮೂರನೇ ಅದೊಂದು ಬೇರೆ ನೌಕರಿ ರೀ ಇದೊಂದು ಬೇರೆ ನೌಕರಿ ಬಿಟ್ಟಿಲ್ರಿ ಬ್ಯಾಡಪ್ಪ ಮತ್ತೆ ಡ್ರೈವಿಂಗ್ ಹಾಕೊಂಡತ್ತೀರಿ ಐ ಡೋಂಟ್ ಕೇರ್ ನಾ ಮಾಡಂಗಿಲ್ಲ ಅಂತವೆಲ್ಲ ರಾಯಲ್ ಮಂದಿ ನಾವು ಕಂಡೆ ಕೈಯಾಗ ಮುಕ್ಕೊಳಗೆಲ್ಲ ಬಂಗಾರ ಅದಾರ ನಮ್ಗೆ ಆ ನೌಕರಿ ತಂದು ಹಾಕಿ ಸೇರ್ ಹಾಕೊಳ್ರಿ ನಾ ಹೌದ್ರಿ ಮೂರನೇ ತೆಗ ನೌಕರಿಗೆ ಹೋಗ್ಬೇಕತ್ತನ್ರಿ ನೀವು ನಮ್ಮ ಗಾಡಿ ನೋಡಿದಲ್ರಿ ನಾ ಗಾಡಿ ಹೊಡ್ತಿದ್ರಿ ಒಟ್ಟ ಕ್ಲಚ್ ಹೊಡ್ತಿದ್ದಿಲ್ರಿ ಬರೀ ಎಕ್ಸಲೇಟರ್ ಹಿಂಗ್ ಮಾಡ್ತಿದ್ರನ್ರಿ ನೋಡ್ರಿ ನಾಮ್ ಬೇಡ್ರಿಪ್ಪ ನಾ ಬರೋ ಸಾಲೆ ಸ್ವಲ್ಪ ನಂಗೆ ಕಾಲಿಟ್ಟು ಬಿಡ್ತೇನ್ರಿ ನಾ ಕಾಲಿಗೆ ಬಡದ್ರಿ ಬಾಯಾಗ ಹೋಗಿ ಬಿಡ್ತಿದ್ರ ಹೊಡಿತಿದ್ದೇನ್ರಿ ನಮ್ಮನ್ನ ನೋಡ್ತೀರಿ ನಾ ಬರೋ ಕ್ಲಚ್ ಮ್ಯಾಗ ತರ್ಬಿಡ್ತೇನ್ರಿ ಗಾಡಿ ಕ್ಲಚ್ ಮ್ಯಾಗ ನೀವು ಕ್ಲಚ್ ಮೇಲೆ ತರಸ್ತೀರಿ ಗಾಡಿ ಫುಲ್ 80 200 ಮೇಲೆ ಸ್ಪೀಡ್ ಇರ್ತೈತ್ರಿ ಒಟ್ಟ ಎಕ್ಸಲೇಟರ್ ಹೀಗ್ ಮಾಡತ್ರಿ ಬ್ಯಾರೆ ಹೈಕೋರಿ ನಮ್ ಮುಂದೆ ಅಂಟಿತ್ತಲ್ರಿ ಬ್ರೇಕ್ ಹಚ್ಚಂಗಿಲ್ರಿ ಕ್ಲಚ್ ಹೊಡ್ಯಂಗಿಲ್ರಿ ಬರೀ ಕಾಲ್ ಹಚ್ಚಿ ತರಬಿಸ್ತೀನ್ರಿ ಗಾಡಿ ಕಾಲು ಹತ್ಬೇಕ್ರಿ ಏನು ಇದನ್ನ ತಲೆ ಹಚ್ಚುತ್ತೀರ ಗಾಡಿಗೆ ಏನ್ ಮಾತಾಡ್ತೀರಿಪ್ಪ ನೀವು ಏ ಅಂತದಲ್ರಿ ಅದು ಟ್ರಾಕ್ಟರ್ ಬರೀ ಎಕ್ಸಲೇಟರ್ ಅದು ಬರೀ ಟ್ರಿಕ್ಟರ್ ಮಾಡತ್ತು ಕಾಕ ನೀವು ಬ್ಯಾರದನ್ನ ಏನಾರ ಮಾಡು ಬರೀ ಟ್ರಿಕ್ಟರ್ ಮಾಡತ್ತು ಈಗ ನಾನು ಡೆಸಿಪೈ ತಗೋತಿದ್ದೇನ್ರಿ ಇದೇ ಟ್ರ್ಯಾಕ್ಟರ್ ಬರ್ತದೆ ಜೇಸ್ ಬರ್ತದೆ ಇನ್ನು ಅಲ್ಲಿಗೆ ಹೆಲಿಕಾಪ್ಟರ್ ಬರ್ತೈತಿ ಹಚ್ಚಿನ ರಾಕೆಟ್ ಬರ್ತೈತಿ ಹಿಂಗೆ ಸೈಕಲ್ ಪಾಕಿಸ್ತಾನ ಅಲ್ಲಿತ್ತೋಡ್ರಿ ನನ್ನ ಮಗ ಹೊಂಟ ನೋಡ್ರಿ ನಿಮ್ಮ ಮಗ ಹೊಂಟ ಮದುವೆ ಆಗೈತೆ ನೋಡ್ರಿ ನಿಮ್ಮ ಹೆಂತಲ್ಲಿ ಎಲ್ಲೋ ಹೊಂಟ ನೋಡ್ರಿ ಅಲ್ಲಿ ಮೊನ್ನೆ ಮಣ್ಣು ಹಾಕೋ ಬಾಯಿ ಹಾಕೊಳತ್ತ ನನ್ನ ಹೆಸರು ಮ್ಯಾಗ ಜೇಸ್ ಬಿ ಹಿಂಗೆ ಇರ್ತೈತಿ ಹಿಂಗಾರ ಹಂಗಿಲ್ರಿ ಹಿಂಗೆ ಇದೆಲ್ಲ ಇವು ಸ್ಪೆಷಲ್ ರೀ ಇದು ನಾನು ಫ್ಯಾಷನ್ ರೀ ಗಮ್ಮ ಅಂದ್ರ ಅಲ್ರಿಪ್ಪ ಮುಂದಿನ ಹಚ್ಚಿರಿ ಹಿಂಗೆ ಪಡಿಕಿರಿ ಅದಲ್ರಿಪ್ಪ ನಮ್ದು ಅದಲ್ರಿ ಗಾಡಿ ಯಾವ್ರಿ ಇದೊಂಥರ ಸ್ಪೆಷಲ್ ರೀ ಮುಟ್ಟಿಗೆ ನೋಡ್ರಿ ಮುಂದೆ ಏನ್ ದಿನ ಐತ್ರಿ ಅಂತ ಪೆಟ್ರೋಲ್ ಕುಡಿದ್ ಗೊತ್ತೈತ್ರಿ ನಂದಿನ ಪೆಟ್ರೋಲ್ ಕುಡಿತಿದ್ರಿ ನಂದಿನ ಪೆಟ್ರೋಲ್ ಇದೇ ನಾ ಹೇಳಿದ್ರಿ ನಿಮ್ಗೆ ಪತಂಜಲಿ ಮಾಡ್ಕೊಂಡ್ ಬರ್ತೇನ್ರಿ ಹೋಗಿರಿ ನಿಮ್ ಕಡೆ 500 ರೂಪಾಯಿ ಇಸ್ಕೊಂಡ ಬೇಡ್ರಿ 1000 ರೂಪಾಯಿ ಇಸ್ಕೊರಿ ಸಾವಿರ ಅಂದ್ರೆ ಚಿಕನ್ ಅದು ಮಾಡೋಣ್ರಿ ಚಿಕ್ಕನ ನಾವು ಮೂವತ್ತನ್ನು ಬಡಿ ನಾವು ರಂಜಕ್ಕ ಬೇಡ ಅಟ್ಟ ನುಗ್ಗಿಸ್ತೀರಿ ನೀವು ಗಾಡಿ ವಾತಕ್ರಿ ಗಾಡಿ ವಾತಕ್ರಿ ಒತ್ತು ಶಿವ ರೋಡ್ ಇದೆ ನೀವು ಹಂಗ್ ಮಾಡಿರಿಪ್ಪ ಹಿಂದ ಮುಂದ ಹಂಗತ್ತನ್ರಿ ಇವತ್ತು ಡ್ಯೂಟಿ ಕ್ಯಾನ್ಸಲ್ ರೀ ನಾಳೆ ಮಾಡೋಣ ಬರ್ರಿ ಓಕೆ ನಮ್ಮನಿಗೂ ಗಾಡಿ ಹತ್ರ ಸೊಕ್ಕ ಸೊಡ್ರಿ ಸೈಲೆನ್ಸರ್ ಪೈಪ್ ಕರಿ ಹೋಗಿ ಬರತೈತ್ರಿ ಏನು ಫ್ಯಾಷನ್ ಗಾಡಿ ಐತ್ರಿ ಅದ ಎಲ್ಲಾರ್ದು ಕೆಂಪು ಅಂದ್ರೆ ನಮ್ದು ಖರೀದಿ ಬರ್ತೈತ್ರಿ ಅಗೀರಿ ಮತ್ತೆ ತಪ್ಪು ತಿಳ್ಕೊಂಡ್ರಿ ಮತ್ತೆ ಕರೀದ್ ಬರ್ತೇನ್ರಿ ನಮ್ದು ಕರೀದ್ ಹೌದಲ್ಲ ಕರೀದ್ ಬರ್ತೇನ್ರಿ ನಮ್ದು ಹಂಗ್ರಿ ನಿಮ್ಮ ವಯಸ್ಸಿನ ನೆಲ ಕೂತಿ ನೀರು ತೆಗಿತೇನ್ರಿ ನೀವು ಒಂದು ಇಂಚಿನ ತೆಗೆದು ನೋಡೋಣ್ರಿ ಈಗ ಬ್ಯಾಡ್ರಿಪ್ಪ ಇಂಚು ತೆಗೀರಿ ಬರೋ ಇಂಚಿ ನಾನು ಕಿಲೋಮೀಟರ್ ಗಟ್ಟ ಹೊಡಿತೀನ್ರಿ ತೆಗಿರಿ ನೋಡಿ ಎಲ್ಲ ಕೂತೀನಿ ಈಗ ವಯಸ್ಸು ಮೀರತ್ರ ವಯಸ್ಸಿದ ಹೊಡ್ತೀವ್ರಿ ನಾವು ರಗಡೆ ಹೊಡ್ತೀವ್ರಿ ಆಗ ನಮ್ಮಂತ ವಯಸ್ಸಿದ್ದಾಗ ನೀವು ಹೊಡ್ತೀರಿ ನಿಮ್ಮ ವಯಸ್ಸಿದ ನಾವು ಹೊಲಕ್ಕೆ ಭೂಮಿ ಒಳಗೆ ಕೈ ಹಾಕಿ ನೀರು ತೆಗಿತೀವ್ರಿ ನಾ ನಿಮ್ಮ ವಯಸ್ಸಿದ್ದಾಗ ಗೊತ್ತೇನ್ರಿ ನಂದಿನ ಹಾಲು ತೆಗಿತೀನ್ರಿ ಕೈ ಹಾಕಿ ನಂದಿನ ಹಾಲು ತೆಗಿತೇನ್ರಿ ಹಾಂ ರೀ ಕ್ವಾಲಿಟಿ ಆದ್ರೆ ನಾವು ಹೋಗ್ತಾರ ಮನೆ ಟೈಮ್ ಹತ್ರ ನಾನು 1000 ರೂಪಾಯಿ ಬಿಟ್ಟು ಜಾಕಿಡ್ರಿ ಏನ್ರದ ಯಾರ್ಲಿ ಯಾರು ನಾನು ಚತುರ್ಭುವನ ಭಯಂಕರ ಲಂಕೇಶ್ವರ ರಾವಣ ಚೀರ್ಬೇಡ ಹರ್ಕಬೇಡ ನಿನಗೆ ಒಂದು ಮನೆ ರಗತ್ತೆಲ್ಲ ಸುಟ್ಟು ಹೋಗಿತ್ತು ನೋಡಿಲಿ ನಾ ಎಲ್ಲಿದ್ನಿ ನಾನು ತಲೆ ಮೇಲೆ ಇದ್ದೆ ಇದೇ ನಾನು ಹಿಂತಿ ಹೊಂಟಿದ್ವಿ ತಲೆ ಮ್ಯಾಗಿನ ಬಿದ್ನಿ ತಲೆ ಹೊಡಿತ ಮುಂದೇನಾತ ನನಗೆ ಗೊತ್ತು
ಮುಂದೇನಾತ ನನಗೇನ್ ಗೊತ್ತ ಆಗ ನನಗ ಮೆಂಟಲ್ ಆತ ಹಾ ನೀ ಯಾಕೆ ಬಂದಿ ಯಾರು ನೀ ಎರಡ್ ಕಾಲಿನ ಮನುಷ್ಯ ಯಾರು ನೀ ಎರಡ್ ಕಾಲಿನ ಮನುಷ್ಯ ಯಾರು ನೀ ಎರಡ್ ಕಾಲಿನ ಮನುಷ್ಯ ನಾ 14 ಕಾಲದ ಯಾರು ನೀ ಯಾರ ನಾ ನಿನ್ ದೋಸ್ತ ಯಾರ ನೀ ಯಾರ ಯಾರು ನೀ ಯಾರು ನಿನ್ ದೋಸ್ತ ನನ್ನ ದೋಸ್ತ ಪ್ರೂಫ್ ಎಲ್ಲೈತಿ ಪ್ರೂಫ್ ಎಲ್ಲೈತೆ ಏ ಪ್ರೂಫ್ ಹೆಂಗದಿ ನಾವಿಬ್ರು ಸಣ್ಣಾಗಿದ್ದಾಗ ಸಣ್ಣಾಗಿದ್ದಾಗ ಏನ ಸಾಳಿ ಹೋಗಿದ್ವು ಏನ ಇಲ್ಲ ಹಾ ಸಣ್ಣಾಗಿದ್ದಾಗ ನಮ್ಮ ಮಮ್ಮಿ ಒಂದು ಸಿಟಿ ತಂದೇಳು ಜಾತ್ರೆ ಅಂತ ಇಬ್ರು ನೀವೊಂದ್ ಕಾಲ ನಾವ್ ಕಾಲ ಹಾಕಿದ್ವಿ ಹಾ ಅಳದು ಬಿಟ್ಟಿವಿ ವಾ ದೋಸ್ತ ಏನು ನೀ ದೋಸ್ತ ನಿಂದ ಹೆಸರು ಹೇಳೋ ಮಾರ ನೆನಪಾರಿನಿ ಯಾಕೆ ಗಸ್ ಗಸ್ ಹಾಕತ್ರಿ ಗಸ್ ಗಸ್ ದೋಸ್ತ ಬಾ ದೋಸ್ತ ನಿಂಗ ಗಸ್ ಗಸ್ ಪೈಸಾ ಕೊಡಿಸ್ತು ಬಾ ದೋಸ್ತ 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 ಕಥ ಹೋದೆ ಅಪ್ಪ